625ರಲ್ಲಿ 615 ಅಂಕಗಳನ್ನ ಪಡ್ಕೊಂಡಿದ್ದಾಳೆ. ನೀವು ಗವರ್ಮೆಂಟ್ ಸ್ಕೂಲ್ ಅಲ್ಲಿ ಕಲಿತಾ ಇರುವಂತದ್ದು, ತುಂಬಾ ಚಂದ ಪಾಠ ಹೇಳಿ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಷಯಕ್ಕೂ ಅಷ್ಟೇ ಸರಿಯಾಗಿ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದೆ. ಹೇಳ್ತಾಳ ಕಷ್ಟ ಆಗ್ತಾಳ ಇತ್ತು ಮಾಡೋಕೆ ಪೂರಣ ಮೂಜಿ ಅಂಟಿ ಲಕ್ಕಣಾಳ. ನಮಸ್ಕಾರ ವೀಕ್ಷಕರೇ. ಶೈಕ್ಷಣಿಕ ಜೀವನ ಅಂತ ಹೇಳಿದಾಗ ತುಂಬಾ ಜನ ಒಂದು ಕಾಲದಲ್ಲಿ ಹೇಳೋ ಮಾತಿತ್ತು ಏನು ಅಂತ ಹೇಳಿದ್ರೆ, ಓ ಸರ್ಕಾರಿ ಸ್ಕೂಲಾ, ಅಲ್ಲಿನ ಎಜುಕೇಷನ್ ಅಷ್ಟಕ್ಕಷ್ಟೇ, ಅದರ ಜೊತೆಗೆ ರಿಸಲ್ಟ್ ಅಂತೂ ಕೇಳೋದೇ ಬೇಡ ಹೇಳೋದೇ ಬೇಡ ಅಂತ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಕಡಿಮೆ ಅಂಕಗಳು ಬರುತ್ತೆ ಅಂತ ಅಂದ್ಕೊಳ್ತಾ ಇದ್ರು. ಆದರೆ ಈಗ ಸರ್ಕಾರಿ ಶಾಲೆಗಳು ಕೂಡ ಉತ್ತಮವಾದ ಅಂಕಗಳನ್ನು ದಾಖಲು ಮಾಡ್ತಾ ಇದೆ, ಫಲಿತಾಂಶವನ್ನು ಪಡ್ಕೊಳ್ತಾ ಇದೆ. ಇಲ್ಲಿನ ವಿದ್ಯಾರ್ಥಿಗಳು ಕೂಡ ಉತ್ತಮವಾದ ಅಂಕಗಳನ್ನು ಪಡ್ಕೊಂಡು ಕಮಾಲ್ ಮಾಡ್ತಾ ಇದ್ದಾರೆ. ಎಸ್ ಈಗ SSLC ಫಲಿತಾಂಶ ಪ್ರಕಟ ಆಗಿದೆ. ನಮ್ಮ ಪುತ್ತೂರಿನ ಕೆಯೂರಿನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಯೊಬ್ಳು 625ರಲ್ಲಿ 615 ಅಂಕಗಳನ್ನು ಪಡ್ಕೊಂಡಿದ್ದಾಳೆ. ಎಸ್ ಈಕೆಯ ಹೆಸರು ಸೌಜನ್ಯ ಅಂತ, ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ, ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್, ತುಂಬ ಒಳ್ಳೆ ಅಂಕಗಳನ್ನು ಪಡ್ಕೊಂಡಿದ್ದೀರಾ. 625ರಲ್ಲಿ 615 ಅಂಕಗಳನ್ನು ಪಡ್ಕೊಂಡಿರೋವಂಥದ್ದು. ಫಸ್ಟ್ ಹೇಳಿ, ಯಾವ ಸಬ್ಜೆಕ್ಟಲ್ಲಿ ಕಮ್ಮಿ ಆಯಿತು ಅಂತ? ಮ್ಯಾಥ್ಸ್. ಮ್ಯಾಥ್ಸಲ್ಲಿ ಎಷ್ಟು ಬಂತು? 96. 96 ಬಂತು. ಓಕೆ, ಎಷ್ಟು ಖುಷಿಯಾಗಿದ್ದೀರಾ? ತುಂಬ ಖುಷಿಯಾಗಿದೆ. ತುಂಬ ಖುಷಿಯಾಗಿದ್ರ. ಓಕೆ, ರಿಸಲ್ಟ್ ಎಲ್ಲಿ ನೋಡಿದ್ರಿ? ಸ್ಕೂಲಲ್ಲೇ ಹೋಗಿ ನೋಡಿದ್ರಾ ಇಲ್ಲ ಮನೆಯಲ್ಲಿ ನೋಡಿದ್ರಿ? ಮನೆಯಲ್ಲಿ ನೋಡಿದ್ರಿ. ಅಪ್ಪ ಅಮ್ಮ ಏನು ಹೇಳಿದ್ರು? ಖುಷಿ ಆಯಿತು ಅಂತ ಹೇಳಿ. ಖುಷಿ ಆಯಿತು. ಓಕೆ, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗೆಲ್ಲ ಯಾವ ರೀತಿಯಾಗಿ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ರಿ? ಸ್ಟಡಿ ಎಲ್ಲ ಯಾವ ರೀತಿಯಾಗಿತ್ತು? ಓದ್ತಾ ಇದ್ದೆ ಪ್ರತಿದಿನ, ಶಾಲೆಯಲ್ಲಿ ರಿವಿಷನ್ ಮಾಡ್ತಿದ್ರು ತುಂಬ. ತುಂಬ ರಿವಿಷನ್ ಎಲ್ಲ ಮಾಡ್ತಾ ಇದ್ರು. ಓಕೆ, ನಿಮಗೆ ಯಾವುದು ಫೇವ್ರೇಟ್ ಆಗಿತ್ತು ಸಬ್ಜೆಕ್ಟ್? ಇಂಗ್ಲೀಷ್. ಇಂಗ್ಲೀಷ್ ಫೇವ್ರೇಟ್ ಆಗಿತ್ತು, 100 ಬಂದಿದೆ ಅದರಲ್ಲಿ. ಓಕೆ, ಹಾಗೇನೆ ಇವಾಗ ಸ್ಕೂಲಲ್ಲೆಲ್ಲ ಏನು ಹೇಳಿದ್ರು ಅಂತ ಟೀಚರ್ಸ್ ಎಲ್ಲ? ಅವರಿಗೆಲ್ಲ ಖುಷಿಯಾಗಿದೆ, ಅವರಿಗೆ ಒಳ್ಳೆ ಮಾರ್ಕ್ ಅಂತ ಹೇಳಿದ್ರು. ಒಳ್ಳೆ ಮಾರ್ಕ್ ಅಂತ ಖುಷಿಯಾಯಿತು. ಓಕೆ, ಇವಾಗ ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ಕಲಿತಾ ಇರುವಂಥದ್ದು, ಬಡತನ ಇದೆ, ಅದರ ಜೊತೆಗೆ ಇಷ್ಟೊಂದು ಒಳ್ಳೆ ಅಂಕಗಳನ್ನು ದಾಖಲು ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಫ್ಯಾಮಿಲಿಯವರಾಗಿರ್ಬೋದು ಫ್ರೆಂಡ್ಸ್ ಆಗಿರ್ಬೋದು ಏನು ಹೇಳ್ತಿದ್ದಾರೆ ಅವ್ರ ಕಡೆಯಿಂದ? ಇಂಥ ಮಾತುಗಳೆಲ್ಲ ಬರ್ತಾ ಇದೆ? ಒಳ್ಳೆ ಮಾತುಗಳು ಬರ್ತಿದೆ, ಎಲ್ಲರಿಗೂ ಖುಷಿಯಾಗಿದೆ, ಖುಷಿ ಪಡ್ತಾ ಇದ್ದಾರೆ. ಓಕೆ, ಇವಾಗ ಗಣಿತ ಅಂತ ಹೇಳಿದಾಗ ಅದರಲ್ಲಿ ಕೆಲವೊಂದು ವಿಚಾರಗಳು, ಅಂದರೆ ಇವಾಗ ಪ್ರಮೇಯಗಳಾಗಿರ್ಬೋದು, ಇದನ್ನೆಲ್ಲ ತುಂಬಾ ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ತುಂಬ ಜನರಿಗೆ ಅದೆಲ್ಲ ಕಷ್ಟ ಅಂತ ಅನಿಸುತ್ತೆ. ನೀವು ಯಾವ ರೀತಿಯಾಗಿ ಇವುಗಳನ್ನೆಲ್ಲ ಶಾರ್ಟ್ ಆಗಿ ಲಿಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಹೇಗೆ ಅಂತ? ನಮ್ಮ ಶಾಲೆಯಲ್ಲಿ ಗಣಿತ ಚಂದ ಹೇಳಿಕೊಡ್ತಿದ್ರು, ಅದು ಒಮ್ಮೆ ಹೇಳಿದ್ರೆ ಅದು ಸರಿಯಾಗಿ ನೆನಪಿಡ್ತಾ ಇತ್ತು. ಪ್ರತಿ ದಿವಸ ಪ್ರಮೇಯ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ರು, ನೆನಪಿತ್ತು ಎಲ್ಲ. ಓಕೆ, ಎಷ್ಟು ಗಂಟೆಗೆ ಎದ್ದೇಳ್ತಾ ಇದ್ರಿ, ಎಷ್ಟು ಗಂಟೆಗೆ ಮಲಗ್ತಾ ಇದ್ರಿ, ಹೇಗೆ ದಿನಚರಿ ಯಾವ ರೀತಿ ಆಗಿರ್ತಿತ್ತು? ಸಾಮಾನ್ಯವಾಗಿ 5 ಗಂಟೆ 5:30 ಎದ್ದೇಳ್ತಿದ್ದೆ, ಎಕ್ಸಾಮ್ ಹತ್ರ ಬರುವಾಗ ಮಾತ್ರ 4 ಗಂಟೆಗೆ ಎದ್ದೇಳ್ತಿದ್ದೆ. ಮತ್ತು ಮಲಗುವಾಗ ನಮ್ಮ ಬೇಗ ಓದಿ ಆದರೆ ಬೇಗ ಮಲಗ್ತಿದ್ದೆ, ಲೇಟ್ ಓದ್ರೆ ಆದರೆ ಲೇಟ್ ಮಲಗ್ತಿದ್ದೆ ಅಷ್ಟೇ. ಓಕೆ, ನಿಮ್ಮ ಸ್ಕೂಲ್ ಬಗ್ಗೆ ಏನು ಹೇಳಿದೆ? ನಮ್ಮ ಸ್ಕೂಲ್ ತುಂಬ ದೊಡ್ಡದಿದೆ, ಎಲ್ಲ ಟೀಚರ್ಸ್ನವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ತುಂಬ ಚಂದ ಪಾಠ ಹೇಳಿ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಷಯಕ್ಕೂ ಅಷ್ಟೇ ಸರಿಯಾಗಿ ಸಪೋರ್ಟ್ ಮಾಡಿದ್ದಾರೆ. ನಾನು ತುಂಬ ಕಡೆ ಕ್ವಿಜ್ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ, ಆಗ ಕೂಡ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಓಕೆ, ಹಾಗೆಯೇ ಚಂದನದಲ್ಲಿ ಬರುವಂಥ ತಟ್ಟಂತ ಹೇಳಿ ಅದರಲ್ಲಿ ಕೂಡ ನೀವು ಭಾಗಿಯಾಗಿದ್ರೆ, ಅದರ ಒಂದು ಎಕ್ಸ್ಪೀರಿಯೆನ್ಸ್ ಬಗ್ಗೆ ಹೇಳೋದಾದ್ರೆ? ಅದು ಒಂದು ಖುಷಿಯ ಅನುಭವ. ನಾನು ಮೊದಲ ಬಾರಿಗೆ ಬೆಂಗಳೂರಿಗೆ ಹೋಗಿದ್ದೆ, ಅಲ್ಲಿ ಸೆಲೆಕ್ಷನ್ ಎಲ್ಲ ಯಾವ ರೀತಿ ಆಗಿತ್ತು ಅಂತ? ಅಲ್ಲಿ ಮೊದಲು ರಿಟರ್ನ್ ಇತ್ತು, ನಂತರ ಅದರಲ್ಲಿ ಆಯ್ಕೆಯಾದ ಶಾಲೆಗಳನ್ನು ಡಿವಿಷನ್ ಬೇಸಲ್ಲಿ ಇನ್ನೊಂದು ಸೆಮಿಫೈನಲ್ ಮಾಡಿದ್ರು. ಓಕೆ, ಹಾಗೇ ಪಾಠ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವುದರಲ್ಲೆಲ್ಲ ಇದಾಗ್ತಾ ಇದ್ರಿ ಅಂತ? ಡ್ಯಾನ್ಸ್ ಆಗಿರ್ಬೋದು, ಈ ಥರ ಯಾವುದರಲ್ಲೂ ಇದ್ರ? ಇಲ್ಲ. ಓಕೆ, ಹಾಗೇ MMS ಅದು ಅದರ ಬಗ್ಗೆ ಹೇಳೋದಾದ್ರೆ? ಅದು ಎಕ್ಸಾಮ್, ಇದು 8ಥಲ್ಲಿರುವಾಗ ಅದು ಇದ್ದದ್ದು. ಸ್ಯಾಟ್ ಮತ್ತು GMAT ಅಂತೇಳಿ ಎರಡು ವಿಭಾಗ ಇತ್ತು, ಅದರಲ್ಲಿ ಇದು ತಾಲೂಕಿಗೆ 6th ರ್ಯಾಂಕ್ ಬಂದಿದೆ. ಓಕೆ ಓಕೆ, ಇವಾಗ ನಾವು ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕು ಅದರ ಜೊತೆಗೆ ಕಲಿಯೋದು ಅಂತ ಹೇಳಿದಾಗ ತುಂಬಾ ಇಂಪಾರ್ಟೆಂಟ್ ಆಗಿ ಮನೆಯವರ ಸಪೋರ್ಟ್ ಬೇಕಾಗಿರುತ್ತೆ ಅಲ್ವಾ? ಅಪ್ಪ ಅಮ್ಮ ಅವರ ಸಪೋರ್ಟ್ ಯಾವ ರೀತಿಯಾಗಿದೆ? ಅವರು ಏನು ಹೇಳಿದ್ರು ಅದನ್ನೆಲ್ಲ ತಂದು ಕೊಡ್ತಿದ್ರು, ಇದು ತುಂಬ ಸಪೋರ್ಟ್ ಮಾಡ್ತಿದ್ರು, ಓದು ಓದು ಅಂತ ಹೇಳ್ತಿದ್ರು, ಬೆಳಿಗ್ಗೆ ಅಮ್ಮ ಬೇಗ ಎಲಿಸ್ತಾ ಇದ್ರು, ಹಾಗೆ ಸಪೋರ್ಟ್ ಮಾಡ್ತಾ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅವರಿಗೆ? ಥ್ಯಾಂಕ್ ಯು. ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಶಿಕ್ಷಣ ಸಂಸ್ಥೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಥ್ಯಾಂಕ್ ಯು ಅವರನ್ನು, ಆ ಶಿಕ್ಷಣ ಸಂಸ್ಥೆಯನ್ನು ಯಾವತ್ತೂ ಕೂಡ ಮರೀಲಿಕ್ಕೆ ಆಗೋದಿಲ್ಲ. ನಮಗೆ ತುಂಬ ನೆನಪನ್ನು ಕೊಟ್ಟಿದೆ ಆ ಶಿಕ್ಷಣ ಸಂಸ್ಥೆ. ಮತ್ತು
ಅಲ್ಲಿ ಎಲ್ಲ ಶಿಕ್ಷಕರು ಕೂಡ ನಮ್ಮನ್ನು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಓಕೆ, ಮುಂದೆ ಏನು ಮಾಡಬೇಕು ಅಂತಿದ್ದೀರಾ? ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅಂತಿದ್ದೇನೆ. ಓಕೆ, ಏನು ಕನಸಿದೆ? IFS ಆಫೀಸರ್ ಆಗಬೇಕು ಅಂತ. ಓಕೆ, ಹಾಗೆಯೇ ಇವಾಗ ನಿಮ್ಮ ಹಾಗೇನೆ ಮುಂದೆ ತುಂಬ ಜನ SSLC ಎಕ್ಸಾಮ್ ಬರೆಯೋರಿದ್ದಾರೆ, ತುಂಬಾ ವಿದ್ಯಾರ್ಥಿಗಳಿದ್ದಾರಲ್ಲ, ಅವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ? ಅವರಿಗೆ ಯಾವುದೇ ರೀತಿಯ ಟೆನ್ಷನ್ ಮಾಡಬೇಡಿ, ಮೊದಲಿನಿಂದಲೇ ಸರಿಯಾಗಿ ಓದಿಕೊಂಡು ಹೋಗಿ ನಿಮ್ಮ ಮೇಲೆ ನೀವು ವಿಶ್ವಾಸವಿಡಿ. ಕಷ್ಟ ಏನಾದರೂ ಆದರೆ ಶಿಕ್ಷಕರ ಹತ್ರ ಕೇಳಿ, ಅವರು ನಿಜವಾಗಿ ಎಂಥ ಸಂದೇಹ ಇದ್ದರೂ ಕೂಡ ಅದನ್ನು ಪರಿಹರಿಸ್ತಾರೆ. ಹಾಗೆ ಯಾವುದೇ ಕಾರಣಕ್ಕೆ ಯಾವುದೇ ಒತ್ತಡದಿಂದ ಕಲಿಬೇಡಿ, ಆರಾಮವಾಗಿ ತೆರೆದ ಮನಸ್ಸಿನಿಂದ ಕಲಿಯಿರಿ ಅಂತ ಹೇಳ್ತೀನಿ. ಓಕೆ, ಇನ್ನೊಮ್ಮೆ ಆಲ್ ದಿ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಹಾಗೆಯೇ ಕಂಗ್ರಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಮುಂದೆ ಏನೆಲ್ಲ ಕನಸಿದೆ ಅದೆಲ್ಲ ಈಡೇರಲಿ ಅಂತ ನಾವು ಆಶಿಸ್ತೀವಿ. ಥ್ಯಾಂಕ್ ಯು ಸೋ ಮಚ್. ಸರ್, ಮಗಳು 615 ಅಂಕಗಳನ್ನು ಪಡ್ಕೊಂಡಿದ್ದಾಳೆ SSLCಯಲ್ಲಿ, ಎಷ್ಟು ಖುಷಿ ಆಗಿದ್ದೀರಾ ಅಂತ ಈ ಹೊತ್ತಿನಲ್ಲಿ ಹೇಳೋದದು? ತುಂಬ ಖುಷಿಯಾಗಿದೆ, ತುಂಬ ಅಂದರೆ ತುಂಬಾ ಖುಷಿಯಾಗಿದೆ. ಓಕೆ, ಸಣ್ಣ ವಯಸ್ಸಿನಿಂದಲೂ ಕಲಿಯೋದ್ರಲ್ಲಿ ಹುಷಾರಿದ್ದರು? ಎಲ್ಲ ಎಂಟನೇ ಕ್ಲಾಸ್ನ 6ನೇ ಕ್ಲಾಸ್ನಿಂದಲೂ ಕಲಿಯೋದ್ರಲ್ಲೇ ಹುಷಾರಿದ್ದಾರೆ. ಇಷ್ಟೇ ಸಾಧಕ ಶಾಲೆಯಲ್ಲಿ ಟಾಪರ್ ಆಗಿ ಇದ್ದಾಳೆ. ಹಾಗೆ ಓಕೆ, ಕಾಲ್ ಮಾಡಿ ಹೇಳಿದ್ರ ಅವರು ಇಷ್ಟು ಅಂಕ ಬಂದಿದೆ ಅಂತ, ಆಗ ಏನನ್ನಿಸ್ತು? ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಯಿತು. ನಾನು ಕೆಲಸವೇ ಮಾಡ್ತಾ ಇದ್ದೆ, ಅವಾಗಲೇ ಕಾಲ್ ಬಂತು, ಅವಾಗ ತುಂಬ ಮನಸ್ಸಿಗೆ ತುಂಬ ಖುಷಿಯಾಗಿದೆ. ಮಗಳಿಗೆ ಯಾವ ರೀತಿಯಾಗಿತ್ತು ನಿಮ್ಮ ಸಪೋರ್ಟ್ ಎಲ್ಲ ಅಂತ? ಖುಷಿಯಾಗಿದೆ, ಸಿಗ್ತದೆ, ಖುಷಿಯಾಗ್ತದೆ. ಓಕೆ ಅಮ್ಮ, ನೀವೇನು ಹೇಳ್ತೀರಾ? ತುಂಬ ಖುಷಿ ಆಯಿತು. ಓಕೆ, ಮಗಳ ಬಗ್ಗೆ ಏನು ಕನಸಿದೆ, ಏನಾಗಬೇಕು ಅಂತ ಕನಸಿದೆ ನಿಮಗೆ? ನನ್ನ ಲೆಕ್ಕದಲ್ಲಿ IPS ಆಫೀಸರ್ ಆಗಬೇಕು ಅಂತಂದು ಆಸೆ ಇದೆ. ಅದು ಮಗಳಿಗೇನಿಂದ ಗೊತ್ತಿಲ್ಲ, ಹಾಗೆ ಆಗಬೇಕು ಅಂತ ನನ್ನೊಂದು ಅಭಿಪ್ರಾಯ ಉಂಟು. ಎಷ್ಟು ಕಷ್ಟಪತ್ರ ಅದು ಕಲಿಯುವುದನ್ನೊಂದು ಏ ಕಮ್ಮಿ ಮಾಡೋದಿಲ್ಲ, ಗ್ಯಾರಂಟಿ ಅಂತ ಮಾತಾಡ್ದು ಹೇಳ್ತೀನಿ. ಕಲಿಸೋದನ್ನಂತೂ ಬಿಡೋದಿಲ್ಲ, ಎಷ್ಟು ಕಷ್ಟ ಆದರೆ ಕೂಡ ಮಗಳು ಕಲಿಬೇಕು, ಏನಾದರೂ ಸಾಧನೆ ಮಾಡಬೇಕು, ಹೌದಲ್ವಾ? ಓಕೆ ಸರ್, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಸೌಜನ್ಯ ಅವರ ದೊಡ್ಡಪ್ಪ ಸತೀಶ್ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್. ಶೈಕ್ಷಣಿಕವಾಗಿ SSLCಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, 615 ಅಂಕಗಳನ್ನು ಪಡ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ? ತುಂಬ ಖುಷಿಯಾಗಿದೆ, ಬಹಳ ಕಲಿತಿದ್ಲು, ಅವಾಗ ತುಂಬ ಖುಷಿಯಾಯಿತು. ಒಳ್ಳೊಂದು ಕೆಲಸ ಸಿಗಬೇಕಂತಂದು ಆಸೆ ಇದೆ ಅವಳಿಗೆ. ಓಕೆ, ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಪ್ರೀತಿಯಿಂದ? ನಮ್ಮ ಊರಿಗೆ ಒಂದು ಕೀರ್ತಿ ತಂದಿದ್ದಾಳೆ, ನಮ್ಮ ಶಾಲೆಗೂ, ಹಾಗೆ ನಮ್ಮ ಮನೆಗೂ, ಹಾಗೆ ತುಂಬ ಖುಷಿ. ಆಲ್ ದ ಬೆಸ್ಟ್. ಓಕೆ, ಊರಿನವರೆಲ್ಲ ಹೇಳ್ತಾ ಇದ್ದಾರಾ ಸೌಜನ್ಯ ಒಳ್ಳೆ ಮಾರ್ಕ್ಗಳನ್ನು ಪಡ್ಕೊಂಡಿದ್ದಾರೆ? ಎಲ್ಲರೂ ಎಲ್ಲರೂ ಹೇಳ್ತಾರೆ, ಮತ್ತೆ ಎಲ್ಲರೂ ಸ್ಟೇಟಸ್ ಎಲ್ಲ ಹಾಕಿ ತುಂಬ ಖುಷಿಯಾಗಿದೆ ಅವರಿಗೆ. ತುಂಬ ಖುಷಿಯಾಗಿದೆ, ಹೌದು. ಓಕೆ, ನಿಮ್ಮ ಕಡೆಯಿಂದ ಇನ್ನೂ ಕೂಡ ಅವಳಿಗೆ ಸಪೋರ್ಟ್ ಇರಲಿ ಅಂತ ನಾವು ಆಶಿಸ್ತೀವಿ ಸರ್. ಥ್ಯಾಂಕ್ ಯು. ಯಾವಾಗಲೇ ಇದೆ. ಓಕೆ ಸರ್, ಥ್ಯಾಂಕ್ ಯು. 10 ಗಂಟೆ 11 ಗಂಟೆ ಹೊಟ್ಟೆಲ ಓದೊಂದು ಊರಾಯ್ತಾಳು, ಹೇಳ್ತಾಳ ಕಷ್ಟ ಆಗ್ತಾಳ ಅಳಿತು ಮಾಡೋಕೆ ಪೂಡಂಡ ಏನು ಕಚ್ಚಿರ್ಗೆ ನಂಬಳು ಓದ ನಗವರ ಓದು ಪಾಳು ಪುಳ್ಯ ಕೇಳಿ ಓದು ಪಾಳು 4 ಗಂಟೆ ಲಕ್ಕ ಪಾಳು 3 ಗಂಟೆ ಲಕ್ಕನಾಳು ಉಂಡಾಳು ಎಡ್ಡೆ ಕಷ್ಟ ಆಗ್ತಾಳಪ್ಪ ಇತ್ ಮಾರ್ಕಿ ಪೂಡಂಡ ಏ ಪೊಳಂಚಾನಿ ಪರಿಸ್ಥಿತಿ ಬಾ ಏ ಪೊಳಂಚಾನಿ ಹಗಲಿರಲು ಶ್ರಮಪಟ್ಟು ಕಷ್ಟಪಟ್ಟು ಓದಿದ್ದಕ್ಕೆ ಇವಾಗ ಸಾರ್ಥಕತೆ ಸಿಕ್ಕಿರುವಂತದ್ದು. SSLCಯಲ್ಲಿ 625 615 ಅಂಕಗಳನ್ನ ಸೌಜನ್ಯ ಅವರು ಪಡ್ಕೊಂಡಿದ್ದಾರೆ. ಊರಿಗೆ ಮಾತ್ರ ಅಲ್ಲದೆ ಮನೆಗೆ ಕೂಡ ಕೀರ್ತಿಯನ್ನ ತಂದಿರುವಂತದ್ದು. ಹೆತ್ತವರು ಮಾತನಾಡಿದ್ರು, ತುಂಬಾನೇ ಖುಷಿಯಾಗಿದೆ ಅಂತ ಹೇಳಿದ್ರು. ಹಾಗೆ ಅಜ್ಜಿ ಮಾತನಾಡಿದ್ರು, ಎಷ್ಟು ಗಂಟೆಗೆ ಬೇಕಾದ್ರೂ ಓದ್ತಾನೆ ಇರ್ತಾ ಇದ್ಲು ಅಂತ ಕೂಡ ಹೇಳಿದ್ರು. ಎಸ್, ಪ್ರತಿಯೊಬ್ಬರು ಕೂಡ ಈಕೆಗೆ ಪ್ರೋತ್ಸಾಹವನ್ನ ಮಾಡಬೇಕು, ಉತ್ತಮ ಅಂಕಗಳನ್ನ ಗಳಿಸಿರುವಂತದ್ದು. ಮುಂದೆ ಕೂಡ ಇವರ ಜೀವನ ಉಜ್ವಲವಾಗಿರಲಿ ಅಂತ ನಾವು ಆಶಿಸ್ತಾ. ಕ್ಯಾಮರಾಪರ್ಸನ್ ಸುಧಾಕರ್ ಪಡೇಲ್, ರಾಜೇಶ್ MS ಜೊತೆ ಸುಮಿತ್ರಾ ಬಿ, ಸುದ್ದಿ ನ್ಯೂಸ್, ಪುತ್ತೂರು. ಸುದ್ದಿ ಚಾನೆಲ್, ಕ್ಷಣ ಕ್ಷಣದ ಸುದ್ದಿಗಾಗಿ. ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750-1,000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ ಎಸಿ, ನಾನ್ ಎಸಿ, ಬ್ಯಾಂಕ್ವೆಟ್ ಹಾಲ್ ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310090376 9448120315